ಸಾಧು. ಈ ಸೌಭರ ರಾಜ ಶಕುನಿಯ ಆಶ್ವಾಸನೆಗಳನ್ನು ಅಲ್ಲಗೈತಿರುವ ಮಂಕು ಮರಳುಗಳೇ ಸಾಧು. ಈ ಸೌಭರ ರಾಜ ಶಕುನಿಯ ಆಶ್ವಾಸನೆಗಳನ್ನು ಅಲ್ಲಗೈತಿರುವ ಮಂಕು ಮರಳುಗಳೇ ಸಾಧು. ಈ ಸೌವರ ರೋಷಕನೊಡನೆ ನಿಮ್ಮಯ ಸರಸ ಸಲ್ಲಾಪ. ದುರ್ಯೋಧನ ಕೇಳು, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ. ಮುಳ್ಳನ್ನು ಮುಳ್ಳಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಕತ್ತರಿಸಬೇಕು. ಆದರೆ ನಿನ್ನಂತ ಮೋಸಗಾರರನ್ನು ಮೋಸದಿಂದಲೇ ನಾಶಪಡಿಸಬೇಕು. ದುರ್ಯೋಧನ, ನೀನು ನಮಗೆ ಮಾಡಿದ ಆ ಘೋರ ಹಿಂಸೆಯನ್ನು ನೆನೆದುಕೊಂಡರೆ ಈಗಲೂ ನನ್ನ ಎದೆಯಲ್ಲಿ ದಗದಗನೆ ದಗದಗನೆ ಒತ್ತಿ ಬೆಂಕಿ ಉರಿತಿರುವುದು. ದಗದಗನೆ ದಗ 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 ಹತ್ತಿದ ದ್ವೇಷ ಜ್ವಾಲೆ ಜ್ವಾಲೆ ಜ್ವಾಲೆ. ದಗ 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 ಹತ್ತಿದ ದ್ವೇಷ ಜ್ವಾಲೆ ಜ್ವಾಲೆ ಜ್ವಾಲೆ. ಅಣ್ಣ ತಮ್ಮಂದಿ ನೂರುವರು ನಾವು, ಅಣ್ಣ ತಮ್ಮಂದಿ ನೂರುವರು ನಾವು. ನಮಗೊದಗಿದ್ದು ತೆರಮರ ಸಾವು, ನಮಗೊದಗಿದ್ದು ತೆರಮರ ಸಾವು. ಎಮ್ಮರವಾಗಿದೆ ಎಣ್ಣೆಯ ಸೇಡು ಸೇಡು ಸೇಡು, ಎಮ್ಮರವಾಗಿದೆ ಎಣ್ಣೆಯ ಸೇಡು. ಸ್ಮಶಾನ ವೈಗುದು ಕೌರವ ನಾಡು. ದಗ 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 ಎತ್ತಿದ ದ್ವೇಷ ಜ್ವಾಲೆ ಜ್ವಾಲೆ ಜ್ವಾಲೆ. ನೂರರೊಬ್ಬನೇ ಉಳಿದವನೀಗ, ನೂರರೊಬ್ಬನೇ ಉಳಿದವನೀಗ. ತೀರಿದ ಹನುಜರ ಸಾಲವ ಬೇಗ, ತೀರಿದ ಹನುಜರ ಸಾಲವ ಬೇಗ. ಮಾಡುವೆ ಕುರುಕುಲ ನಾಶ, ತೀರಿದ ಎಣ್ಣೆಯ ದ್ವೇಷ. ಮಾಡುವೆ ಕುರುಕುಲ ನಾಶ, ತೀರಿದ ಎಣ್ಣೆಯ ದ್ವೇಷ. ದಗ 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 ಎತ್ತಿನ ದ್ವೇಷ ಜ್ವಾಲೆ ಜ್ವಾಲೆ ಜ್ವಾಲೆ. ಬರ ಬರ ಸಿಡು ತಿಳಿದಂತೆ ಅಪ್ಪಳಿಸುತ್ತೆ ಈ ನನ್ನ ಹೃದಯಕ್ಕೆ. ಅಂತರಾಳದ ಕೇಡಿನ ಸಿಡಿ ಮನಸ್ಸಿನ ದುಸ್ಸಾಹಸದಿಂದ ಎನ್ನ ಶರೀರವೇ ಜಯಿಸುತ್ತಿರುವುದು. ದುರ್ಯೋಧನ, ನಿನ್ನ ಕತ್ತಲೆಯ ಕಲಾಗೃಹವನ್ನು ನಾನಿನ್ನು ಮರೆತಿಲ್ಲ ಮರೆತಿಲ್ಲ. ದುರ್ಯೋಧನ, ನನ್ನ 99 ಮಂದಿ ಸಹೋದರರನ್ನು ಒಂದರದಲ್ಲಿಟ್ಟು ದಿನಕ್ಕೊಂದು ಇಡಿಯನ್ನ ಒಂದು ಒಳಲೆ ನೀರನ್ನು ಕೊಡುತ್ತಿದ್ದೆ ಅಲ್ಲವೇ ಮಹಾಮೂರ್ಖ. ಆ ನನ್ನ ಹದವಾಗಿ ಸಹೋದರರು ಆ ಇಡೀ ಕೂಳನ್ನು ನನಗೊಪ್ಪಿಸಿ ಕೊಟ್ಟು ತಾವೆಲ್ಲರೂ ಉಪವಾಸವಿದ್ದು ಮೃತ್ಯುವಿನ ಕೊನೆಯ ಉಚ್ಛ್ವಾಸದಿಂದ ನಿನ್ನನ್ನು ಜಪಿಸುತ್ತ ಒಬ್ಬೊಬ್ಬರಾಗಿ ಹತನಾದರು, ಒಬ್ಬೊಬ್ಬರಾಗಿ ಹತನಾದರು. ದುರ್ಯೋಧನ, ಅವರ ಘೋರ ಅಹಿಂಸೆಯ ಸೇಡಿನ ಕಿಡಿಯು ಈಗಲೂ ನನ್ನ ಎದೆಯಲ್ಲಿ ವಾದವಾಗುತ್ತಿರುವುದು. ಅಣ್ಣ ಯಾರು ಕಳಬೇಡಿರಿ,
9 ಮಂದಿ ಸಹೋದರರ ಚೀಂಡ ಮುಂಡಗಳಿಂದ ನರಕದಲ್ಲಿ ನಿಮಗೆ ನಿರಾಶನಕ ಮಾಡುತ್ತೇನೆ. ಗುರು ರಕ್ತದ ಅಸಾಧ್ಯ ಜಾಲೆಯಿಂದ ನಿಮ್ಮನ್ನು ಪುನರ್ಜೀವಗೊಳಿಸುವೆನು. ಕೌರವೇಶ್ವರ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆ ಅತಿ ಭಯಾನಕ ಎನಿಸುವುದು. ತಾಯಿಯ ಕಣ್ಣೀರಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ಒಂದು ನಿಟ್ಟಿಸಿರು ಬಿರುವುದಿಲ್ಲದೆ ನರಕದ ಮಾರ್ಗವನ್ನು ಇಳಿಸುವೆನು. ಯಾರಿಗೆ ನರಕದ ಆನೆ ಆಗಲ್ಲ ಅಯ್ಯ. ಆ ಪಾಂಡವರಿಗೆ ನರಕದ ಮಾರ್ಗ ಎನ್ನುವಷ್ಟರಲ್ಲಿ ನೀನು ಬಂದೆ. ಹೇಳು ಶಕುನಿ, ನಾನು ಮಾಡಿದ್ದು ಯೋಕ್ತವೋ ಯೋಕ್ತವಲ್ಲವೋ? ಚಿಂತೆ ಹೇಗೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಹೊರಟರೆಂದು ದೂತನು ಸಮಾಚಾರ ತಂದನಲ್ಲವೇ? ಶಕುನಿ, ನಾನು ಅದಕ್ಕಾಗಿ ಚಿಂತಿಸುವುದಿಲ್ಲ ಶಕುನಿ. ಈ ದುರ್ಯೋಧನನು ಅಸಾಮಾನ್ಯ ವೀರನು. ತನ್ನೆರಡು ಬಾಹುಬಲದಿಂದ ಪಾಂಡವರ ಸಮಸ್ತ ಸೈನ್ಯವನ್ನೇ ಎದುರಿಸಬಲ್ಲಂತ ವೀರನಾದರೆ ಜಾತಿ ಹಿಂಸೆ, ಸ್ವಯುದ್ಧ ಕಲಹ ಇದು ಯುಕ್ತವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟು ಬಾರಿ ಹೇಳಿದರು. ನಾನದನ್ನು ಅಭಿಮಾನದಿಂದ ಅವನ ಮಾತನ್ನು ತಿರಸ್ಕರಿಸಿದೆ ಮಾವ, ತಿರಸ್ಕರಿಸಿದೆ. ಕೃಷ್ಣನು ಕ್ಷತ್ರಿಯ ಕುಲದ ಕಲಂಕ ಸ್ವರೂಪನು. ಅವನ ಮಾತು ಪರಿಗ್ರಾಯವಲ್ಲ ಬಿಡು ದುರ್ಯೋಧನ, ಪರಿಗ್ರಾಯವಲ್ಲ. ಶ್ರೇಷ್ಠರ ಸಂಧಾನಕ್ಕೆ ಸಮ್ಮತಿಸುವುದೇ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಆ ದುರ್ಯೋಧನ ಆಗಿದ್ದ ಪಕ್ಷದಲ್ಲಿ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಪುತ್ರನಾದ ವಿದುರನ ಮುರುಕು ಜೋಪಡಿಯನ್ನು ಆಶಯಿಸುತ್ತಿದ್ದಾನೆ ದುರ್ಯೋಧನ. ಪ್ರಾರಂಭದಲ್ಲಿಯೇ ಸಹಿಸಲಾರದ ಅಪಮಾನ, ಭಕ್ತಿ ವೈರಾಗ್ಯ ಮಣಿದು ಈ ಅಪಮಾನವನ್ನು ಎಷ್ಟು ಹೊತ್ತು ಸಹಿಸಬಲ್ಲೆ ದುರ್ಯೋಧನ? ಕೃಷ್ಣನಲ್ಲಿ ನಿನಗೆಷ್ಟೊಂದು ದ್ವೇಷ ಬೇಕೆ ಮಾವ? ಕೃಷ್ಣನು ಕ್ಷತ್ರಿಯ ಕಳಂಕ ಸ್ವರೂಪನು. ಭಾರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲೆಂದೇ ಅವನು ಅವತರಿಸಿರುವನು. ಭಕ್ತಿ ವೈರಾಗದ ನೆಪದಿಂದ ಮರುಳಾಗಿ ಯಾರು ಅವನನ್ನು ಭಗವಂತ ಎಂದು ಪೂಜಿಸುವರೋ ಅವರನ್ನೇ ಸಂಹಾರ ಮಾಡುವನು. ನಿಜ ಮಾವ, ನಿಜ. ಕೇಳು, ಶಿಶುಪಾಲ, ಜರಾಸಂಧರು. ಶಿಶುಪಾಲ, ಜರಾಸಂಧರ ಮಿತ್ರರಾಗಿದ್ದರು. ಹೌದು ಮಾವ, ಹೌದು. ಕಾರಣವಿರದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಹೊರಳು ಮುರುಳು ಮುದುಕನಾದ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನ ಮೇಲೆ ಕೂಡಿಸಿ ರಾಜಲಕ್ಷ್ಮಿಯನ್ನು ವಶಪಡಿಸಿಕೊಂಡನು ದುರ್ಯೋಧನ. ಅಂದವನಿಗೆ ಮನ್ನಣೆಯೇ, ಅಂದವನಿಗೆ ಮನ್ನಣೆ ದುರ್ಯೋಧನ. ಶಕುನಿ,
ನಿನಗೆಷ್ಟೆಲ್ಲ ತಿಳಿದಿದ್ದರು ಆ ದಿನ ನನ್ನನ್ನು ದ್ವಾರಕೆಗೆ ಏಕೆ ಕಳಿಸಿದೆ ಮಾವ? ಆ? ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ಸಹಾಯವನ್ನು ಬೇಡುವುದು ಈ ಛಲದಂಕ ಮಲ್ಲ ದುರ್ಯೋಧನನಿಗೆ ಉಚಿತವೇ ಮಾವ? ಉಚಿತವಾದ ಕಾರ್ಯವೇ? ಆ? ಅದಕ್ಕೊಂದು ಉದ್ದೇಶವಿತ್ತು ದುರ್ಯೋಧನ. ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಬಳಿಕ ಅದರೊಡನೆ ಸರಸವಾಡಬಹುದಲ್ಲ ದುರ್ಯೋಧನ. ಅಷ್ಟೇ ಅಲ್ಲದೆ ಕೃಷ್ಣನಿಗಿಂತ ಅವನ ವಿಜಯ ಮತ್ತು ಯಾದವ ಸೈನ್ಯವು ನಿನಗೀಗೆಚ್ಚು ಅವಶ್ಯಕವಾಗಿರುವುದು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಿರ್ಮೂಲ ಮಾಡುವ ಸುಯೋಗವು ನಿನಗೀಗ ಒದಗಿರುವುದು. ನಿಜ ಮಾವ, ನಿಜ. ಕೃಷ್ಣನು ವಂಚಕನಿರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಆ ಬಡ ಪಾಂಡವರನ್ನು ಪದೇ ಪದೇ ವಂಚಿಸಬೇಕಾಗುವುದು ಮಾವ, ವಂಚಿಸಬೇಕಾಗುವುದು. ಕೂಡದು ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಪಾಂಡವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ನೀನು ಸಂಧಾನಕ್ಕೆ ಸಮ್ಮತಿಸಿ ಅರ್ಧ ರಾಜ್ಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಬಿಡಯ್ಯ, ಬಿಡೋ. ಅದು ಅಲ್ಲದೆ ಪಗಡೆ ಆಟದಲ್ಲಿ ಸೋತಾಗಲೇ ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕು ನಶಿಸಿ ಹೋಯಿತು. ಪುನಃ ಆ ಬಡ ಪಾಂಡವರು ದೇ ದೇ ಎಂದು ಬೇಡುವುದೇನನ್ನು? ಸರಿಯಾಗಿ ಹೇಳಿದೆ ಸೌಬಲ ರಾಜ. ಆ ಬಡ ಪಾಂಡವರಿಗೆ ಒಂದಿಂಚು ಭೂಮಿಯನ್ನು ಕೊಡುವುದಿಲ್ಲ, ಕೊಡಲಾಗುವುದಿಲ್ಲ, ಕೊಡಬಾರದು. ಅಷ್ಟು ಮಾತ್ರವಲ್ಲ ದುರ್ಯೋಧನ, ಸಂಧಿಯ ನೆಪದಿಂದ ಬಾರಿಗೂ ಪ್ರತೀಕ್ಷೆ ತೋಡುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಆಗಲೇಬೇಕು ಮಾವ, ಆಗಲೇಬೇಕು. ಅದರಲ್ಲಿ ನನ್ನದೊಂದು ಸಲಹೆ. ಏನು ಮಾವ ಆ ಸಲಹೆ? ಸಮಯ ಬಂದಾಗ ಜ್ಞಾಪಿಸಿಕೊಳ್ಳುವೆನು ದುರ್ಯೋಧನ. ಮಾವ, ಇನ್ನು ಮುಂದೆ ನಿನ್ನ ಸಲಹೆಯನ್ನಲ್ಲದೆ ಮತ್ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ನಡೆ, ಹೋಗೋಣ, ನಡೆ. ನಡೆ ದುರ್ಯೋಧನ, ನಡೆ. ವಿಷದ ಪಶುವೆ, ಹೆಜ್ಜೆ ಹೆಜ್ಜೆಗೂ ಅಪಮಾನ. ಪಾಂಡವರಿಗೆ ಜಯ, ಕೌರವರಿಗೆ ಅಪಜಯ. ಪಾಂಡವರಿಗೆ ಜಯ, ಕೌರವರಿಗೆ ಅಪಜಯ. ಅಪಮಾನವನ್ನುತ್ತಿರುವಲ್ಲ, ಯಾರಿಗೆ ಅಪಮಾನ? ನಿನಗೆ. ಶಕುನಿ. ಆಗಲ್ಲವಯ್ಯ. ಆ ಬಡ ಪಾಂಡವರಿಗೆ ಅಪಜಯ ಎನ್ನುವಲ್ಲಿ ಮತ್ತೆ ನೀನು ಬಂದೆ. ಆ ಪಾಂಡವರಿಗೆ ಅಪಮಾನ, ಆ ಪಾಂಡವರಿಗೆ ಅಪಮಾನ. ಇದೀಗಲೇ ರಣಾರ್ಧದಿರು ನಿನ್ನ ತೊಡೆ. ಅಧಿಕಾರ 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 ಇದೆ ಎಂದು ಕೊಬ್ಬಿ ಮೆರೆಯುತ್ತಿದೇನೋ ಮೂಡ. ಈ ನಿನ್ನ ಅಧಿಕಾರ ಎಷ್ಟು ದಿನ ಇರುವುದೋ? ಅಧಿಕಾರ ಬಲದಿಂದ ಉಬ್ಬಿ ಮೆರೆಯುವೆ, ಅಧಿಕಾರ ಬಲದಿಂದ ಉಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನಿಜ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ.
ಅಧಿಕಾರ ಅಧಿಕಾರ ಬಲದಿಂದ ಉಬ್ಬಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನಿಚ್ಚ ನಾನು ನೋಡುವೆ ಲೋಹಿ ನಾನು ನೋಡುವೆ ಅತಿಯಾದೆ ತುಂಬಿರುವುದು ನಿನ್ನ ಮನದಲ್ಲಿ ದುರ್ಯೋಧನ ಅತಿಯಾದೆ ತುಂಬಿರುವುದು ನಿನ್ನ ಮನದಲ್ಲಿ ನಿನ್ನ ಕುಲನಾಟ ಗೈಯುವುದೇ ನನ್ನ ಮನದಲ್ಲಿ ನಿನ್ನ ಕುಲನಾಟ ಗೈಯುವುದೇ ನನ್ನ ಮನದಲ್ಲಿ ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ ಇದು ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ ಆ ಬ್ರಹ್ಮನ ತಪ್ಪ ಅಧಿಕಾರ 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 ಬಲದಿಂದ ಉಬ್ಬಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನಿಚ್ಚ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ವೀರನನು ಹಿಡಿದು ನಿಂತ ವೀರಪಾತನು ವೀರದನು ಹಿಡಿದು ನಿಂತ ವೀರಪಾತನು ಅನ್ಯಾಯವಾಗಿ ಬಲಿಯಾಗುವ ದೂರಕರ್ಣನು ಅನ್ಯಾಯವಾಗಿ ಬಲಿಯಾಗುವ ದೂರಕರ್ಣನು ಸಿಡಿದೆದ್ದು ನಿಲ್ಲುವನು ಭೀಮ ಸೈನ್ಯನು ಸಿಡಿದೆದ್ದು ನಿಲ್ಲುವನು ಭೀಮ ಸೈನ್ಯನು ತನ್ನ ಗದೆಯಿಂದ ನಿನ್ನ ತೊಡೆಯ ಗುಟ್ಟಿ ಕೊಲ್ಲುವ ತನ್ನ ಗದೆಯಿಂದ ನಿನ್ನ ತೊಡೆಯ ಗುಟ್ಟಿ ಕೊಲ್ಲುವ ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪ ಆ ಬ್ರಹ್ಮನ ತಪ್ಪ ಅಧಿಕಾರ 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 ಬಲದಿಂದ ಉಬ್ಬಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನಿಚ್ಚ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ಈಗಲೀಗ ಭಾರತ ಯುದ್ಧವನ್ನು ಉರಿ ಮಾಡಿರುವೆನು ದುರ್ಯೋಧನ ನಿನ್ನ ಸಮಾಧಿಯ ಮೇಲೆ ನಂದಾದೀಪವನ್ನು ಬೆಳಗುವ ತನಕ ಈ ಶಕುನಿಯ ಮನಸ್ಸಿಗೆ ಶಾಂತಿ ಶಾಂತಿ ಎಲ್ಲಿಯ ಶಾಂತಿ ಶಕುನಿ ಎಂಬ 3 ಅಕ್ಷರದ ಅರ್ಥವು ನಿನಗೆ ಗೊತ್ತೇ ಮೂಢ ಶೋ ಎಂದರೆ ಶಕ್ತಿ ಉಳ್ಳ ಕು ಎಂದರೆ ನಿನ್ನ ಕುರುವಂಶವನ್ನು ನೀ ಎಂದರೆ ನಿರ್ಮೂಲ ನಿರ್ಮೂಲ ಈ ಶಕುನಿಯ ಕುತಂತ್ರದಿಂದ ನಿನ್ನ ಕುರುವಂಶವೇ ನಿರ್ಮೂಲ ಆನಂದ ಪರಮಾನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಈ ಕುರುಕ್ಷೇತ್ರದಿಂದ ಆನಂದ ಆನಂದ ಪರಮಾನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಈ ಕುರುಕ್ಷೇತ್ರದಿಂದ ಆನಂದ ಕುರುವಂಶದಾರಿ ಹರಿಸುವ ರಕ್ತದ ಕೋಡಿ ಕುರುವಂಶದಾರಿ ಹರಿಸುವ ರಕ್ತದ ಕೋಡಿ ಆನಂದ ಪರಮಾನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಈ ಕುರುಕ್ಷೇತ್ರದಿಂದ ಆನಂದ ಸೇಡಿನ ಸರ್ಪದ ಎಡೆಮೆಟ್ಟಿ ಹರಿಸುವ ರಕ್ತದ ಕೋಡಿ ಸೇಡಿನ ಸರ್ಪದ ಎಡೆಮೆಟ್ಟಿ ಹರಿಸುವ ರಕ್ತದ ಕೋಡಿ ಆನಂದ ಪರಮಾನಂದ ಈ ಶಕುನಿಗೆ ಪರಮಾನಂದ
ಆನಂದ